3 ಲಕ್ಷ ಟೂ ವೀಲರ್ಸು ಪ್ರತಿದಿನ JBಯಿಂದ ಸಿಂಗಪುರ್ಗೆ ಬರುತ್ತೆ. ಈ ಮಲೇಷ್ಯಾನಲ್ಲಿ ಪೆಟ್ರೋಲು ಡೀಸೆಲ್ಲು ತುಂಬಾ ಚೀಪಾಗಿದೆ. You can become an entrepreneur. After 2 years, you will be a millionaire. ಅಂದರೆ 1 ಸಿಂಗ್ ಡಾಲರು 1.33 ಮಲೇಷಿಯನ್ ರಿಂಗೆಟ್ಟು. ನಾವು ಸಿಂಗಪುರ್ ಶಿಫ್ಟ್ ಆಗೋದಕ್ಕೆ ಮುಂಚೆ ಮಲೇಷ್ಯಾ ಜೋಹರ್ ಬಾರುವಿಂದ ಸಿಂಗಪುರ್ಗೆ ಪ್ರತಿದಿನ ನಾನು ಮತ್ತು ನನ್ನ ಮಕ್ಕಳು ರಕ್ಷಿತ್ ಸಂಜಿತ್ 3 ಜನನು ಬೆಳಗಿನ ಜಾವನೇ ಹೊರಟು ವ್ಯಾನ್ನಲ್ಲಿ ಬಂದು ಇಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೆ. ಇಲ್ಲಿ ನ್ಯಾಷನಲ್ ಫ್ಲವರು ದಾಸವಾಳದ ಹೂವು ಇಲ್ಲಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಶ್ರೀಲಕ್ಷ್ಮಿ ಸಿಂಗಪುರಿಂದ. ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ನಮ್ಮ ಎಲ್ಲ ಹೊಸ ಸಬ್ಸ್ಕ್ರೈಬರ್ಸ್ಗೆ ವೆರಿ ವೆರಿ ವಾರ್ಮ್ ವೆಲ್ಕಮ್. ದಿನ ಜೋಹರ್ ಬಾರು ಮಲೇಷ್ಯಾದಿಂದ ಸಿಂಗಪುರ್ಗೆ ವಾಪಸ್ ಹೋಗ್ತಾ ಇದ್ದೀವಿ. ಇವತ್ತು ಮಲೇಷ್ಯಾನಲ್ಲಿ ಕಾರ್ ವಾಶ್ ಕೂಡ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ನೋಡಿ, ಇಲ್ಲೂ ಬರ್ತಿದೆ ಜಲನ್ ಗಿರಿಜಾ ಅಂತ. ನಮ್ಮ ಕನ್ನಡದಲ್ಲೂ ಗಿರಿಜಾ ಅಂತ ಇದೆ, ಇಲ್ಲಿ ಗಿರಿಜಾ ಅಂತ ಇದೆ. ಎಷ್ಟೊಂದು ಸಾಂಸ್ಕ್ರಿಟ್ ನೇಮ್ಸ್ನ ಕೂಡ ನಾವು ನೋಡ್ತೀವಿ ಮಲೆಯಲ್ಲಿ. ಇದೆಷ್ಟು ಚೆನ್ನಾಗಿದೆ ನೋಡಿ, ಕಾಸಿಯಾಗಿ ಇಲ್ಲಿ ಹೋಗ್ತಾ ಇದ್ರೆ. ಇಲ್ಲಿ ಪೆಟ್ರೋಲ್ ಬಂಕ್ ಅಂತ ಬಂದ್ವಿ. ಏನಕ್ಕೆ ಅಂತ ಅಂದ್ಕೊತಿದ್ದೀರಿ, ಇಲ್ಲಿ ಮಲೇಷ್ಯಾನಲ್ಲಿ ಪೆಟ್ರೋಲು ಡೀಸೆಲ್ಲು ತುಂಬಾ ಚೀಪಾಗಿದೆ ಸಿಂಗಾಪುರ್ ಕಂಪೇರ್ ಮಾಡಿದ್ರೆ. ಅದರಿಂದ ರಿಸ್ಟ್ರಿಕ್ಟೆಡ್ ಕ್ವಾಂಟಿಟಿ ನಾವು ತುಂಬಿಸ್ಕೊಬೋದು. ಸೊ ಅದಕ್ಕೆ ಹಾಕಿಸ್ಕೊಂಡು ಫಿಲ್ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಊರಲ್ಲಿ ಬೋರ್ಡ್ ನೋಡ್ತಾ ಇದ್ದೀರಿ ಆ ಕಡೆ, ಅಲ್ಲಿ ಸೇನಾಯ್ ಕುಲಾಯ್ ಅಂತ ಎಲ್ಲ ಇದೆ. ಸೇನಾಯಲ್ಲಿ ಏರ್ಪೋರ್ಟ್ ಕೂಡ ಇದೆ ಇಲ್ಲಿ. ನೋಡಿ, ಎದುರುಗಡೆ ಬೋರ್ಡಲ್ಲಿ ಕಾಣಿಸ್ತಾ ಇದೆ ಕ್ಲಿನಿಕ್ ತೇ ಅಂತ. ಡಾಕ್ಟರ್ ಗಿಗಿ ಅಂದರೆ ಡೆಂಟಲ್ ಡಾಕ್ಟರ್ ಅಂತ. ಸಿ ಇರೋ ಕಡೆ ಎಲ್ಲ ಕೆ ಇರುತ್ತೆ ನೋಡಿ. ಕ್ಲಿನಿಕ್ಗೆ ಸಿ ಬದಲು KLINIK ಕ್ಲಿನಿಕ್. ಇದೆಲ್ಲ ಮಲೇ ವರ್ಡ್ಸ್ ಇವೆಲ್ಲನೂ ನಾವೆಲ್ಲ ಓದ್ಬೋದು. ಇಲ್ಲಿ ಬಂದರೆ ಏನೂ ಕಷ್ಟ ಆಗೋದಿಲ್ಲ, ಆದರೆ ಅರ್ಥಗಳು ಬೇರೆ ಇರುತ್ತೆ. ನಾನು ನಿಮಗೆ ಎಕಾನ್ ಸೇವೋ ಮತ್ತು ಜಸ್ಕೋ, ತೆಬ್ರಾವ್ ಜಸ್ಕೋ ಅಂದರೆ ಪರಮಾಸ್ಯ ಜಸ್ಕೋ ಮತ್ತು ತೆಬ್ರಾವ್ ಜಸ್ಕೋ ಅದ್ರ ಬಗ್ಗೆ ಎಲ್ಲ ಹೇಳಿದೆ. ಆಮೇಲೆ ಎಕಾನ್ ಸೇವ್ ತುಂಬ ಚೀಪ್ ಅಂತ ಕೂಡ ಹೇಳಿದೆ. ಇನ್ನೂ ಒಂದು ಯಾವುದು ಅಂದರೆ ಟೆಸ್ಕೋನೂ ಇದೆ. ಟೆಸ್ಕೋನಲ್ಲಿ ಕೂಡ ಪ್ರೈಸಸ್ ತುಂಬಾ ಚೀಪಾಗಿರುತ್ತೆ, ವೆರಿ ವೆರಿ ರೀಸನಬಲ್ಲು. ಪ್ರತಿಯೊಂದು ಸಿಗುತ್ತೆ ಅಲ್ಲಿ. ನಾವು ಮುಂಚೆ ಇದ್ದಾಗ ಮ್ಯಾಕ್ರೋ ಅಂತ ಇತ್ತು, ಅದು ಒಳ್ಳೆ ನಮ್ಮ ಮೆಟ್ರೋ ಇರುತ್ತಲ್ಲ ಅದೇ ಥರ ಒಂದು ಹೋಲ್ಸೇಲ್ ಹ್ಯೂಜ್ ಏರಿಯಾನಲ್ಲಿ ಶಾಪ್ ಇತ್ತು. ಅಂದರೆ ದೊಡ್ಡ ದೊಡ್ಡ ಬ್ಯಾಗ್ 5 kg 10 kg ಆ ಥರ ತೊಗೊಬೇಕು. ಸೊ ನಮಗೆ JBನಲ್ಲಿ ಮೆಟ್ರೋನಲ್ಲಿ ಅರೌಂಡ್ 2002ಇಂದ 2008 ಮೆಟ್ರೋ ಥರಾನೇ ಇರೋ ಮ್ಯಾಕ್ರೋನಲ್ಲಿ ತೊಗೊತಿದ್ವಿ. ಇನ್ನೊಂದು ಡ್ಯೂಟಿ ಫ್ರೀ ಶಾಪ್ ಕೂಡ ಇವಾಗಿದೆ, ಅದು ಝೋನ್ ಅಂತ. ನಾವು ಆವಾಗಲೂ ಹೋಗ್ಬಿಟ್ಟು ಅಲ್ಲಿ ಬಟ್ಟೆಗಳೆಲ್ಲ ಕೊಂಡ್ಕೊತಿದ್ವಿ ಮಕ್ಕಳಿಗೆ. ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಅದು ಝೋನ್ ಅಂತಾರೆ ಮಲೇಷ್ಯಾ JBಗೆ ಬಂದಾಗ. ನಮ್ಮ ಮನೆಯವ್ರು ನೋಡಿ ಅಲ್ಲಿ ಪೆಟ್ರೋಲ್ ಹಾಕ್ತಾ ಇದ್ದಾರೆ ನೋಡಿ, ಮಿರರಲ್ಲಿ ನೋಡ್ಬೋದು. ಇಲ್ಲಿ ಎಷ್ಟಿದೆ ರೀ ಪ್ರೈಸ್ ಇವಾಗ? 1/3 ಆಫ್ ಸಿಂಗಾಪುರ್ ಪ್ರೈಸ್. ಅಂದರೆ ರುಪೀಸಲ್ಲಿ ಎಷ್ಟಾಗುತ್ತೆ? 1 ಲೀಟರ್ ಎಷ್ಟು? 60 ರೂಪೀಸ್. ಸಿಂಗಾಪುರಲ್ಲಿ ಎಷ್ಟು ಡೀಸೆಲ್ಲಾ? ಓಕೆ ಓಕೆ. 1/3 ಆಫ್ ಸಿಂಗಾಪುರ್ ಪ್ರೈಸು, ಅರ್ಧಕ್ಕಿಂತ ಕಮ್ಮಿ. ಇವಾಗ ಇಮಿಗ್ರೇಷನ್ ಕಡೆ ಹೋಗ್ತಾ ಇದ್ದೀವಿ. ಎಷ್ಟು ದೂರ ಇದೆ ರೀ ಜೋಹರ್ ಬಾರು ನಮ್ಮ ಸಿಟಿಯಿಂದ ಇಮಿಗ್ರೇಷನ್ಗೆ? ವುಡ್ಲ್ಯಾಂಡ್ಸ್ ಚೆಕ್ ಪಾಯಿಂಟ್ಗೆ 10 ಮಿನಿಟ್ಸ್ ಡ್ರೈವ್ ಅಷ್ಟೇ ಇವಾಗ. Hard to see, but now the never ever ever seem to be over. I saw her, so I'm happy I got freed. Lucky, lucky, lucky me. Lucky, lucky, lucky me. I won, got it done. Lucky, lucky, lucky me.
to smile. But I would never, ever, ever would have believed them, no reason. Sometimes the truth is hard to see. But now the never, ever, ever seem to be over. I saw her, so I'm happy I got freed. Lucky, lucky, lucky me. ನೋಡಿ ಬಾಳೆ ಗಿಡಗಳು ಎಷ್ಟು ಚೆನ್ನಾಗಿದೆ, ದಾಸವಾಳಗಳು ತುಂಬ ಇದೆ. ಇಲ್ಲಿ ನ್ಯಾಷನಲ್ ಫ್ಲವರು ದಾಸವಾಳದ ಹೂವು, ಇಲ್ಲಿ ಮಲೇಷ್ಯಾ ನ್ಯಾಷನಲ್ ಫ್ಲವರು. ನ್ಯಾಷನಲ್ ಫ್ರೂಟು ದುರಿಯನ್ನು. ನೋಡಿ ಇವಾಗ ಕಾರ್ ವಾಶ್ ಮಾಡಿಸ್ತಾ ಇದ್ದೀವಿ. ಇಲ್ಲೂ ಕೂಡ ತುಂಬಾ ಚೀಪಾಗಿರುತ್ತೆ. ವಾಶ್ ಶುರು ಮಾಡ್ತಾರೆ. ಮಲೇಷ್ಯಾನಲ್ಲಿ ಹೇಗೆ ಕಾರ್ ಕ್ಲೀನ್ ಮಾಡ್ತಾರೆ ನೋಡೋಣ. How is your business in car wash? More people from JB they come here, or from Singapore you get more cars? Yeah, JB area is Singapore Mocha lah. Singapore but Malaysia, Mocha. Malaysia also have lah. Malaysia also have? Malaysia is a, is a kampung area. Kampung. Kampung area is Kampung. Malaysia, so many. But this area is JB, Singapore one. Kampung area is Malaysia more. Like here is no kampung lah. Here is like that is town. City town. City town one. Then is people come, Singapore people come here. Then he buy shopping, go massage, after go. Okay, thank you. Try not to hold me down, feel alive when I'm in this town. Look at those beautiful stars, I wanna take a trip to Mars. Nothing can break me, no, nothing can break me. ಸಿಂಗಾಪುರಿಂದ ಬಂದವರು ಸುಮಾರು ಜನ ಇಲ್ಲಿ ಕಾರ್ ವಾಶ್ ಮಾಡಿಸ್ಕೊಂಡ್ರು. ಪೆಟ್ರೋಲು ಡೀಸೆಲ್ ಎಲ್ಲ ತಗೊಂಡು ಊಟ ಎಲ್ಲ ಮಾಡಿಕೊಂಡು ಶಾಪಿಂಗ್ ಮಾಡಿಕೊಂಡು ಆಮೇಲೆ ಹೋಗ್ತಾರೆ. ಸೊ ನಾವಿದು ಸುಮಾರು ವರ್ಷದಿಂದ ಈ ಥರ ಮಾಡಿದ್ದೀವಿ. ಲಾಸ್ಟ್ 2-3 ಇಯರ್ಸಿಂದ ಕಮ್ಮಿ ಆಗೋಗಿತ್ತು. ಇವತ್ತು ಬಂದಿದ್ದು ತುಂಬ ಖುಷಿ ಆಯಿತು. ಅಂದರೆ $1 1.33 ಮಲೇಷಿಯನ್ ರಿಂಗೆಟ್ಟು. ಸೊ ಅದರಿಂದ ಇಲ್ಲಿ ತುಂಬ ಎಕ್ಸ್ಪೆನ್ಸಿವ್ ಅನಿಸಲ್ಲ, ತುಂಬ ಚೀಪ್ ಅನಿಸುತ್ತೆ. Beautiful stars, I wanna drive a faster car. Lay my troubles to rest, blow the smoke through my cigarette. City lights looking fine, and I know this is my time now. You can become an entrepreneur. After 2 years, you will be a millionaire. Thank you. Good. Do it. ತುಂಬಾ ಕ್ಲೀನಾಗಿ ಮಾಡಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಅನಿಸ್ತಾ ಇದೆ. I'm gonna be myself, I could be someone else. No one's stopping me now. I'm gonna skip my breaks, I'm gonna make mistakes. I just wanna feel alive. ಆವಾಸ್ ಅಂದರೆ ಕಾಷನ್ ಅಂತ. When I'm in this town, look at these beautiful stars, I wanna drive a faster car. Nothing can break me, no, nothing can. ಇವಾಗ ಬರ್ತಾ ಇರೋದು ವುಡ್ಲ್ಯಾಂಡ್ಸ್ ಚೆಕ್ ಪಾಯಿಂಟು. ಇವಾಗ ನಾನು ನನ್ನ ವಿಡಿಯೋನ ನಿಲ್ಲಿಸ್ಬೇಕಾಗುತ್ತೆ, ಆಮೇಲೆ ಮತ್ತೆ ಕಂಟಿನ್ಯೂ ಮಾಡೋಣ ಸಿಂಗಾಪುರ್ ರೀಚ್ ಆದಮೇಲೆ. ನೋಡಿ ಆಗಲೇ ಸಿಂಗಾಪುರ್ ತಲುಪಿಬಿಟ್ವಿ. ಇಮಿಗ್ರೇಷನ್ನು ತುಂಬ ಆಲ್ಮೋಸ್ಟ್ ಹಾಫ್ ಆನ್ ಅವರಲ್ಲೇ ಆಗೋಯ್ತು. ನೋಡಿ ಸಿಂಗಾಪುರ್ಗೆ ಆಗಲೇ ಬಂದ್ಬಿಟ್ವಿ. ಎಷ್ಟು ಲವ್ಲಿ ಡ್ರೈವ್ ಅಲ್ವಾ. ಕಮೆಂಟ್ ಬಾಕ್ಸಲ್ಲಿ ನಮಗೆ ನಿಮ್ಮ ರೆಸ್ಪಾನ್ಸಸ್ನ ತಿಳಿಸೋದನ್ನು ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡದಿರೋರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕನೆಕ್ಟ್ ಆಗಿರಿ. ಇನ್ನೂ ಇಂಟ್ರೆಸ್ಟಿಂಗ್ ಬ್ಲಾಗ್ಸ್ ಬರ್ತಾ ಇದೆ. ಇವಾಗ ನೋಡ್ತಾ ಇರೋ ಟೂ ವೀಲರ್ಸು ಸುಮಾರು ಎಷ್ಟು ಬರುತ್ತೆ, 3 ಲಕ್ಷ ಟೂ ವೀಲರ್ಸು ಪ್ರತಿದಿನ JBಯಿಂದ ಸಿಂಗಪುರ್ಗೆ ಬರುತ್ತೆ. ಮಲೇಷ್ಯಾದಿಂದ ಸಿಂಗಪುರ್ಗೆ ಕೆಲ್ಸಕ್ಕೆ ಬರ್ತಾರೆ, ಮತ್ತೆ ವಾಪಸ್ಸು ಎಂಡ್ ಆಫ್ ದ ಡೇ ವಾಪಸ್ ಹೊರಟೋಗ್ತಾರೆ. ಸೊ ಅದೇ ಈ ಟೂ ವೀಲರ್ಸಲ್ಲಿ ಕೆಲ್ಸಕ್ಕೆ ಬರ್ತಾ ಇರೋರು ನೀವು ನೋಡಿದ್ದು. ಎಷ್ಟು ಇಂಟ್ರೆಸ್ಟಿಂಗ್ ಅನ್ಸುತ್ತಲ್ವಾ, ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಪ್ರತಿದಿನ ಟ್ರಾವೆಲ್ ಮಾಡಿ ಒಳ್ಳೆ ನಮ್ಮ ಮೈಸೂರು ಬೆಂಗಳೂರಿಗೆ ಪ್ರತಿದಿನ ಕೆಲ್ಸಕ್ಕೆ ಹೋಗ್ಬಿಟ್ಟು ಬರೋರು ಟ್ರೈನಲ್ಲಿ, ಇವೆಲ್ಲ ನಿಮಗೆ ಗೊತ್ತೇ ಇದೆ. ಆದರೆ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಬೆಳಗ್ಗೆನೇ ಹೊರಟು ಕೆಲಸ ಮುಗಿಸ್ಕೊಂಡು ರಾತ್ರಿ ಹೋಗೋದು, ಇಲ್ಲ ಮಧ್ಯಾಹ್ನ ಹೊರಟು ನೈಟ್ ಶಿಫ್ಟ್ಗೆ ಹೋಗಿ ಮಲೇಷ್ಯಾದಿಂದ ಸಿಂಗಪೂರಲ್ಲಿ ಕೆಲಸ ಮಾಡಿಕೊಂಡು ಮತ್ತೆ ವಾಪಸ್ಸು ಹೋಗ್ತಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ನಿಮಗೆಲ್ಲ ಗೊತ್ತಾ, ನಾವು ಸಿಂಗಪೂರ್ ಶಿಫ್ಟ್ ಆಗೋದಕ್ಕೆ ಮುಂಚೆ ಮಲೇಷ್ಯಾ ಜೋಹರ್ ಬಾರುವಿಂದ ಸಿಂಗಪೂರ್ಗೆ ಪ್ರತಿದಿನ ನಾನು ಮತ್ತು ನನ್ನ ಮಕ್ಕಳು ರಕ್ಷಿತ್ ಸಂಜಿತ್ 3 ಜನನು ಬೆಳಗಿನ ಜಾವನೇ ಹೊರಟು ವ್ಯಾನಲ್ಲಿ ಬಂದು ಇಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ನಾನು ವರ್ಕ್ ಮಾಡ್ತಾಯಿದ್ದೆ. ಅದೇ ಸ್ಕೂಲಲ್ಲಿ ನನ್ನ ಮಕ್ಕಳು ಕೂಡ ಓದ್ತಾಯಿದ್ರು. ಸೊ ನಂದು ಪಾಠಗಳೆಲ್ಲ ಮುಗಿಸ್ಕೊಂಡು ನಾನು ವರ್ಕ್ ಮಾಡಿ ಮಕ್ಕಳದ್ದು ಕ್ಲಾಸೆಲ್ಲ ಆದಮೇಲೆ ಮತ್ತೆ ವಾಪಸ್ಸು ನಾವು ಮಲೇಷ್ಯಾಗೆ ಹೋಗ್ತಾಯಿದ್ವಿ. 3 ತಿಂಗಳು ಅದೇ ಥರ ಪ್ರತಿದಿನ ನಾವು ಬೆಳಗ್ಗಿನ ಜಾವ ಹೊರಟು ಮನೆಯಿಂದ ಅಡುಗೆ ಎಲ್ಲ ಮಾಡ್ಕೊಂಡು ಪ್ಯಾಕ್ ಮಾಡಿಕೊಂಡು ಮಕ್ಕಳನ್ನು ಕರ್ಕೊಂಡು ಬಂದು ನಂದು ಕೆಲಸ ಮುಗಿಸ್ಕೊಂಡು ಮಕ್ಕಳದ್ದು ಕ್ಲಾಸಸ್ ಎಲ್ಲ ಆದಮೇಲೆ ವಾಪಸ್ಸು JBಗೆ ಬರ್ತಾಯಿದ್ವಿ. ಅಂದರೆ ಸಿಂಗಪೂರ್ ಶಿಫ್ಟ್ ಆಗೋಕ್ಕೆ ಮುಂಚೆ ಈ ಥರ ನಾವು ಟ್ರಾವೆಲ್ ಮಾಡ್ತಿದ್ವಿ. ಅದಕ್ಕೂ ಮುಂಚೆ ರಕ್ಷಿತ್ತು 2 ವರ್ಷ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡು ಪ್ರತಿದಿನ ಮಲೇಷ್ಯಾಯಿಂದ ಸಿಂಗಪೂರ್ಗೆ ಪ್ರತಿದಿನ ಟ್ರಾವೆಲ್ ಮಾಡ್ತಾಯಿದ್ದ. ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ಸಂಪರ್ಕದಲ್ಲಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಂಪರ್ಕದಲ್ಲಿರೋಣ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಂಟಿಲ್ ದೆನ್, ನಮಸ್ಕಾರ.